ಕವನದ ಶೀರ್ಷಿಕೆ ಕಿರುನಗೆಯ ದಿಮಾಕಿನವನು ನೀನು. ಮನಸ್ಸು ಕುಣಿಯಿತು, ಮನಸ್ಸು ಕುಣಿಯಿತು, ಹಠಾತ್ತನೆ ನನ್ನೆದುರಿಗೆ ಬಂದು ನಿಂತೆ. ಬಹಳ ಪರಿಚಯ ಎಂಬಂತೆ ನಗೆ ಬರೆದೆ. ಇಂಚಿಂಚು ಮಾತಾಡಿ, ಇಂಚಿಂಚು ಮಾತಾಡಿ ಅಳೆದೆ. ನಾನು ಎತ್ತರ, ದಪ್ಪ, ತೂಕ, ನೀಳ, ಕಾಯ ಎಲ್ಲ ಬರಬ್ಬರಿ ಇದೆ. ಬಹಳಷ್ಟು ಜನ ಬಂದು ಹೋಗಿದ್ದರು ಬಿಡು. ಚೀಟಿ ಕೊಟ್ಟವರು, ಮಿಸ್ ಕಾಲಿನವರು, ಗುಲಾಬಿ ಕೊಟ್ಟವರು, ಕಳ್ಳ ನೋಟದವರು, ಕಣ್ಣು ಹೊಡೆದು ಬರುತ್ತೀಯಾ ಎಂದವರು. ಯೋಚಿಸುತ್ತಿದ್ದೇನೆ, ಯೋಚಿಸುತ್ತಿದ್ದೇನೆ, ನಿನ್ನಂತಿರಲ್ಲ ಅವರೆಲ್ಲರೂ. ಕೆನ್ನೆಯಲ್ಲಿ ಗುಳಿಬಿದ್ದು, ಕೆನ್ನೆಯಲ್ಲಿ ಗುಳಿಬಿದ್ದು ಕಿರುನಗೆಯ ದಿಮಾಕಿನವನು ನೀನು. ನೀಲಿ ಕಣ್ಣಿನ ತೆಳು ತುಟಿ, ಗುಂಗರು ಕೂದಲು ಆಗಾಗ ಮೇಲೆ ಸರಿಸುತ್ತಾ, ಗುಂಗುರು ಕೂದಲು ಆಗಾಗ ಮೇಲೆ ಸರಿಸುತ್ತಾ, ಕುತ್ತಿಗೆಯ ಚೂರು ಅಲ್ಲಾಡಿಸಿದರೆ ಸಾಕು, ಗಾಳಿಯೂ ಗಾಳಿಯೂ ನಿಂತು ಮೋಹಿಸಿ ಬಿಡುವ ತಾಕತ್ತು. ಉದ್ದ ತೋಳಿನ ಅಂಗಿಯ ಕೈ ಮೊಣಕೈವರೆಗೆ ಅರ್ಧ ಮಡಚಿ ಹೊಂದಿಸುವ ನಿನ್ನ ರೀತಿ ಮನಸ್ಸನ್ನೇ ಬೇಟೆಯಾಡಿತ್ತು. ಕಪ್ಪಗೆ ದಪ್ಪಗೆ ಇರುವ ನಿನ್ನ ಕೈ ಬೆನ್ನು ಎದೆ ಮೇಲಿನ ರೋಮದಲ್ಲೆಲ್ಲ ಒಲವಿನವತಾರಗಳು ಕಾಣುತ್ತಿತ್ತು. ನನಗನಿಸುತ್ತವೆ, ನನಗನಿಸುತ್ತವೆ ಬಹುಬಾರಿ ನಿನ್ನ ಕೂಡಿದ ಹುಬ್ಬುಗಳ ದಟ್ಟ ಕೂದಲ ಮೇಲೆಲ್ಲ ನನ್ನ ಹೆಸರಿದೆ. ಉದ್ದ ಉಗುರಿನ ಕೋಲು ಬೆರಡಲ್ಲಿ ಕನಸಿನುಂಗುರವಿದೆ. ಬಯಸುತ್ತದೆ ನಿನ್ನ ಮೀಸೆಯ ಕೂದಲಿಂದಲೇ ಚುಚ್ಚಿಸಿಕೊಂಡು ಮೈ ಕೂರ ಮುಖಿನ ಹಚ್ಚೆ ಹಾಕಿಸಿಕೊಳ್ಳಬೇಕೆಂದು. ಈ ಮೌನ, ಕಾನನದ ಹಾದಿಯಲ್ಲಿ ನಿನ್ನ ಉದ್ದ ಬಾರೀಕು ಕಾಲಿನ ಹೆಜ್ಜೆಯೊಡನೆ ನಡೆಯಬೇಕೆಂದು. ಅಂತಾದರೆ ನೀನೀಗ ನನ್ನೆದೆಯ ಉತ್ತಮ ಪುರುಷ. ಧನ್ಯವಾದಗಳು.